ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇತ್ತೀಚೆಗಂತೂ ವೆದರ್ ತುಂಬಾ ಚೇಂಜ್ ಆಗ್ತಾ ಇದೆ. ಒಂದ್ಸರಿ ಬಿಸಿಲಿರುತ್ತೆ, ಇನ್ನೊಂದ್ಸರಿ ಮಳೆ ಇರುತ್ತೆ, ಆಗಲೇ ಇನ್ನೊಂದು ಸ್ವಲ್ಪಕ್ಕೆ ಮೋಡ ಆಗಿರುತ್ತೆ. ಸೊ ಯಾವಾಗ ಏನಾಗ್ತದೆ ಅಂತ ಗೊತ್ತಾಗಿಲ್ಲ. ಹಾಗೆ ಮಕ್ಕಳಿಗೂ ಕೂಡ, ಮಕ್ಳಿಗಾಗಿರ್ಬೋದು ಇಲ್ಲ ದೊಡ್ಡವ್ರಿಗಾಗಿರ್ಬೋದು, ಕೆಮ್ಮು, ನೆಗಡಿ, ಕಫ, ಶೀತ ಆಗಿರುವಂತಹ ಸಮಸ್ಯೆಗಳು ತುಂಬಾ ಬರುತ್ತೆ. ಏನು ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನು ಈ ಎಲ್ಲ ತುಳಸಿ ಎಲೆ ಆಗಿರ್ಬೋದು ಇಲ್ಲ ಪುದೀನ ಎಲೆ ಆಗಿರ್ಬೋದು ನಾನು ತೊಳೆದಿಟ್ಕೊಂಡಿರ್ತೀನಿ. ಯಾಕೆಂದರೆ ಕೆಲವೊಂದ್ಸರಿ ಧೂಳಿರುತ್ತೆ, ಹಾಗಾಗಿ ಇದೆಲ್ಲವನ್ನು ತೊಳೆದಿಟ್ಕೊಂಡಿನಿ. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ದಿನಗಳಲ್ಲಿ ಮಕ್ಕಳಿಗೆ ಯಾವುದೋ ಕೋಲ್ಡ್ ಸಿರಪ್ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಮ್ಮಾಯಿತು ಅಂತಂದರೆ ಕೆಲವೊಂದ್ಸರಿ ಸಿರಪ್ ಹಾಕೋದಕ್ಕೆ ಕೂಡ ಭಯ ಆಗುತ್ತೆ. ಏಕೆಂದರೆ ನಾವು ಇವಾಗ ಒಂದೆರಡು ತಿಂಗಳಿಂದ ಒಂದು ಇನ್ಸಿಡೆನ್ಸ್ನ ಕೂಡ ನೋಡಿದ್ವಿ. ಮಕ್ಕಳಿಗೆಲ್ಲ ಕೋಲ್ಡ್ ಸಿರಪ್ ಆಗಿ ಕಾಫ್ ಸಿರಪ್ನ ಹಾಕಿ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಸೊ ಹಾಗಾಗಿ ಯಾರಾದರೂ ಮಕ್ಕಳಿಗೆ ಕೋಲ್ಡ್ ಸಿರಪ್ ಇಲ್ಲ ಕಾಫ್ ಸಿರಪ್ನ ಹಾಗೇ ಹಾಕೋದಕ್ಕಿಂತ, ಇಲ್ಲ ಮೆಡಿಕಲ್ ಸ್ಟೋರಲ್ಲಿ ಹಾಗೆ ಕೇಳಿ ತೊಗೊಂಬರೋದಕ್ಕಿಂತ ಒಂದ್ಸರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಸಿರಪ್ನ ಯೂಸ್ ಮಾಡಿ. ಯಾಕೆ ಅಂತಂದರೆ ನಮಗೆ ಗೊತ್ತಿರಲ್ಲ ಯಾವ ಮಕ್ಕಳಿಗೆ ಯಾವ ಡೋಸ್ ಬೇಕಾಗಿರುತ್ತೆ ಅಂತ. ಸೊ ಹಾಗಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ರೀತಿಯ ಹೋಮ್ ರೆಮಿಡೀಸಲ್ಲಿ ಅಟ್ಲೀಸ್ಟ್ ಬಂದಾಗ ನಾವು ಒಂದು ಸ್ವಲ್ಪನಾದ್ರೂ ಕ್ಯೂರ್ ಆಗುತ್ತೆ. ಸೊ ಆ ಉದ್ದೇಶದಿಂದ ಈ ಹೋಮ್ ರೆಮಿಡೀಸ್ನ ನಾನು ಶುಂಠಿ ಕಷಾಯ ಮಾಡ್ತಾರೆ. ಸೊ ಇವಾಗ ಇದೆಲ್ಲ ಮಿಶ್ರಣನು ಇದೆಲ್ಲ ಹಾಕಿ ಒಂದು ಲೋ ಫ್ಲೇಮಲ್ಲಿ ಇಟ್ಟು ಒಂದು 5 ರಿಂದ 6 ನಿಮಿಷ ಕುದಿಸ್ಕೊತಾ ಇದ್ದೀನಿ. ನೀವು ಸ್ವಲ್ಪ ದೊಡ್ಡವರಾಗಿದ್ದರೆ ಓಕೆ, ಶುಂಠಿ ಎಲ್ಲವನ್ನು ಕೂಡ ಜಜ್ಜಿ ಹಾಕೋದು. ನೀವೇನು ಚಿಕ್ಕ ಮಕ್ಕಳಿಗೆ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನ ಹಾಗೆ ಕಟ್ ಮಾಡಿ ಹಾಕಿ. ಏಕೆಂದರೆ ಜಜ್ಜಿ ಹಾಕೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ. ಮತ್ತು ಮೆಣಸನ್ನು ಕೂಡ ಅಷ್ಟೇ, ಅಷ್ಟೊಂದು ಜಾಸ್ತಿ ನುಣ್ಣಗೆ ಜಜ್ಜೋದಕ್ಕಿಂತ ಸ್ವಲ್ಪ ದಪ್ಪಗೆ ಜಜ್ಜಿ ಹಾಕೋದ್ರಿಂದ ಖಾರ ಸ್ವಲ್ಪ ಕಡಿಮೆ ಇರುತ್ತೆ. ಇವಾಗ ಇದು ಒಂದು 4 ರಿಂದ 5 ನಿಮಿಷ ಈ ರೀತಿ ಚೆನ್ನಾಗಿ ಕುದಿಬೇಕು. ಎಷ್ಟು ನಾವು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ ಅಂತಲೂ ಹೇಳ್ಬೋದು. ಸೊ ಇವಾಗಂತೂ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ಇವಾಗ ಇದು ಚೆನ್ನಾಗಿ ಕುದ್ದಾಯಿತು ಅಂತಂದಮೇಲೆ ನಾನು ಅದಕ್ಕೆ 1 ಸ್ಪೂನಷ್ಟು ನಾನು ಬೆಲ್ಲದ ಪುಡಿನ ಹಾಕ್ತಾ ಇದ್ದೀನಿ. ಆದಷ್ಟು ಆರ್ಗಾನಿಕ್ ಬೆಲ್ಲದ ಪುಡಿನ ಯೂಸ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಸಕ್ಕರೆ ಕೂಡ ಯೂಸ್ ಮಾಡ್ತಾರೆ, ಮತ್ತು ಕೆಲವೊಬ್ಬರು ಜೇನುತುಪ್ಪನ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಹಾಗೇನೂ ಕೂಡ ಕುಡಿಬೋದು. ಸೊ ಸ್ವಲ್ಪ ಟೇಸ್ಟ್ ನಮಗೆ ಚೆನ್ನಾಗಿ ಬೇಕಂತಂದರೆ ನಾವು ಬೆಲ್ಲದ ಪುಡಿನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ನೀವು ನೋಡ್ತಿದ್ದೀರಲ್ಲ, ನಾನು ಇದ್ರ ಫುಲ್ ಆಫ್ ಗ್ಲಾಸಲ್ಲಿ ನಾನು ಇದಕ್ಕೆ ನೀರನ್ನು ಹಾಕಿದ್ದೆ. ಸೊ ಇವಾಗ ಇದು ಇಲ್ಲಿವರೆಗೂ ಬಂದಿದೆ. ಸೊ ಹಾಗಾಗಿ ನಾನು ಇಷ್ಟನ್ನು ಆಗೋವರೆಗೂ ನಾನು ಕುದಿಸ್ತೀನಿ. ಅಂದರೆ ಒಂದು 5 ರಿಂದ 6 ನಿಮಿಷ ತೊಗೊಳುತ್ತೆ. ನೋಡಿ ಕಲರ್ ಕೂಡ ಏನು ಮಸ್ತಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಕೋಲ್ಡ್ ಕಾಫ್ ಇರೋರ್ಗಂತೂ, ಗಂಟಲು ನೋವು ಇರೋರಿಗೆ ಎಲ್ಲರೂ ಕೂಡ ತುಂಬಾ ಸಖತ್ತಾಗಿರುತ್ತೆ. ಸೊ ಕುಡಿಸ್ತೀನಿ. ಹೆಂಗೈತೆ? ಖಾರ ಇದೆಯಾ? ಕೆಮ್ಮೆಲ್ಲ ಹೋಗುತ್ತಲ್ವಾ? ಸ್ವೀಟು ಮತ್ತು ಖಾರ ಎರಡು ಆಯ್ತಲ್ವಾ? ಚೆನ್ನಾಗೈತಾ?